ನಮಸ್ಕಾರ ಸ್ನೇಹಿತರೆ, ಪಕ್ಷಿವನ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ನೇರವಾಗಿ ಪಕ್ಷಿಗಳಿಗೆ ಹೆಂಗೆ ಹ್ಯಾಂಡ್ ಫೀಡಿಂಗ್ ಮಾಡೋದು ಅಂತ ನಾನು ಈ ವಿಡಿಯೋ ಮೂಲಕ ನಾನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಸೊ ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಇಲ್ಲಿ ಫಿಂಚಸ್ ಇದೆ. ಮತ್ತು ಯಾವ ಬರ್ಡ್ಸ್ಗೆ ನೀವು ಹ್ಯಾಂಡ್ ಫೀಡಿಂಗ್ ಮಾಡ್ತಿದ್ದೀರಾ ಅಂತ ಕೇಳೋಕ್ಕೆ ಹೋದರೆ ಸೊ ನಾನು ಫಿಂಚಸ್ ಮಾಡ್ತಿದ್ದೀನಿ ಈ ವಿಡಿಯೋನಲ್ಲಿ. ಮತ್ತು ಬುಲ್ಬುಲ್ ಅಂತ ಒಂದು ಸಪ್ರೇಟ್ ವಿಡಿಯೋ ಹಾಕಿದ್ದೆ, ಆ ಬರ್ಡ್ಸ್ ಬಗ್ಗೆ ಮಾಡ್ತಿದ್ದೀನಿ. ನಂತರ ಕಾಕ್ಟೇಲ್ಸ್ ಬಗ್ಗೆ. ಸೊ ಈ ವಿಡಿಯೋ ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ, ನಿಮಗೆ ತುಂಬ ಸಾಕಷ್ಟು ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನೀವು ಹ್ಯಾಂಡ್ ಫೀಡಿಂಗ್ 3ನೇ ಭಾಗವಾಗಿ ನೀವು ಪರಿಗಣಿಸಿದ್ರೂ ಸುಳ್ಳಾಗಲ್ಲ. ಯಾಕಂದರೆ ನಾನು ಬಾಯಿ ಮಾತಲ್ಲಿ ನಾನು ಏನು ಹೇಳಿದ್ದೆ ಪ್ರತಿಯೊಂದೂ ಹಂತ ಹಂತವಾಗಿ ನಾನಿಲ್ಲಿ ವಿವರಿಸ್ತಾ ನಂತರ ಆ ವಿಡಿಯೋ ಮೂಲಕ ನೋಡಿಸ್ತಾ ಹೋಗ್ತಾಯಿರ್ತೀನಿ ಸ್ನೇಹಿತರೆ. ಸೊ ಇವಾಗ ನೀವು ನೋಡ್ಬೋದು, ನನ್ನ ಹತ್ರ 5 ಫಿಂಚಸ್ ಮರಿ ಇದೆ. 5 ಫಿಂಚಸ್ ಮರಿಗಳೂ ಅಷ್ಟೇ. ಸೊ ಒಂದೊಂದು ತಾಯಿಯಿಂದ ನಾನು ತೊಗೊಂಡು ನಾನು ಹ್ಯಾಂಡ್ ಫೀಡಿಂಗ್ ಮಾಡಿ ಬೆಳೆಸಿದ್ದೀನಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಆಲ್ರೆಡಿ ಮರಿಗಳು ತುಂಬ ಹೊಟ್ಟೆ ಹಸಿವಲ್ಲಿದೆ. ಒಂದು ಮರಿ ಮಾತ್ರ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಹೇಗಿತ್ತು. ಸೊ ಅದು ಆಮೇಲೆ ನಂತರ ಬರೋ ದಿನಗಳಲ್ಲಿ ಸರೋಯಿತು. ಸೊ ನೋಡ್ತಿದ್ದೀರ ಸ್ನೇಹಿತರೆ, ಇಲ್ಲಿ ಸಿರಿಂಜ್ ನಾವು ಹೆಂಗೆ ಹಿಡಿಬೋದು ಅಂತ. ಸೊ ಸಿರಿಂಜ್ನ ಯಾವ ಪ್ರಕಾರವಾಗಿ ಇಡಬೇಕು ಮತ್ತು ಬರ್ಡ್ಸ್ನ ಯಾವ ಪ್ರಕಾರವಾಗಿ ಹಿಡಿದ್ರೆ ಅದು ಕರೆಕ್ಟಾಗಿ ಹ್ಯಾಂಡ್ ಫೀಡಿಂಗ್ ತೊಗೊಳುತ್ತೆ ಅಂತ ನೀವು ಇವಾಗ ನೋಡ್ತಿರ್ಬೋದು ನೀವು ಇಲ್ಲಿ. ಸೊ ಅದೇ ರೀತಿ ನೋಡೋದಾದರೆ, ನಾನು 5 ಮರಿಗಳನ್ನು ಯಾವ್ಯಾವ ಏಜಲ್ಲಿ ತೊಗೊಂಡ್ರೆ ಅಂದರೆ, ಸೊ ದೊಡ್ಡದಿರೋ ಮರಿ ಬಂದು 15 ದಿನದ ಮರಿ ವಯಸ್ಸು. ಮತ್ತು ಅತಿ ಚಿಕ್ಕದಾಗಿರೋ ಮರಿ ಬಂದು ನೋಡೋದಾದರೆ ಅದು 4 ದಿನ ಆಗಿತ್ತು ಸ್ನೇಹಿತರೆ. 3ರಿಂದ 4 ದಿನ ಅಷ್ಟೇ ಆಗಿದ್ದು. ಸೊ ಅದಕ್ಕೆ ನಾನು ಎಲ್ಲ ಥರ ಏಜ್ ಯಾಕೆ ತೊಗೊಂಡೆ ಅಂದರೆ, ನಿಮಗೆ ಮುಂದೆ ನೀವು ಬರೋ ದೃಶ್ಯಗಳನ್ನು ನೋಡ್ಬೋದು. ಸೊ ಅದಕ್ಕೆ ನಾನು ಪ್ರತಿಯೊಂದು ನೋಡ್ತಿದ್ದೀರಲ್ಲ ಇವಾಗ, ಹೆಂಗೆ ಕೈನ ಲಾಕ್ ಮಾಡಬೇಕು, ಹೆಂಗೆ ತಲೆ ಹಿಡಿಬೇಕು, ನಂತರ ಹೆಂಗೆ ಸಿರಿಂಜಿನ ಹಿಡ್ದು ಅದನ್ನು ಫೀಡ್ ಮಾಡಬೇಕು. ಫೀಡ್ ಮಾಡಿದ ನಂತರ ನಾವು ಆ ಕಾಟನ್ ಬಾಕ್ಸ್ ಏನೇನು ಹೇಳ್ತೀವಿ ಅದು ನಾವು ಇಕ್ಬೇಕಾಗುತ್ತೆ. ಕಾಕ್ಟೇಲ್ಸ್ಗೆ ಫಿಂಚಸ್ಗೆ ನೀವು ಅಷ್ಟು ದೊಡ್ಡ ಕಾಟನ್ ಬಾಕ್ಸ್ ಕೊಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಬಟ್ ಅದೇ ದೊಡ್ಡ ಪಕ್ಷಿಗಳಿಗಾದರೆ ಅದಕ್ಕೆ ಸೂಕ್ತವಾಗಿರೋ ಒಂದು ಹ್ಯುಮಿಡಿಟಿ ಅಂದರೆ ಸ್ವಲ್ಪ ಕಾವು ಕೊಡುವ, ಸ್ವಲ್ಪ ಬಿಸಿ ಹೊಂದಿರುವ ಜಾಗ ಎಲ್ಲ ಬಾಕ್ಸ್ ಕೊಟ್ಟರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಮತ್ತು ಹ್ಯಾಂಡ್ ಫೀಡಿಂಗ್ ಮಾಡೋವಾಗ ನಾವು ಹೆಂಗೆ ಮಾಡಬೇಕಂದ್ರೆ, ನೀವು ಕೈಯಲ್ಲಾದರೂ ಹಿಡ್ಕೊಂಡು ಮಾಡ್ಬೋದು. ನೋಡ್ತಿದ್ದೀರಲ್ಲ ಇವಾಗ ಟಿಶ್ಯೂ ಪೇಪರ್ ಮೇಲೆ ಹಿಡ್ಕೊಂಡು ನಾನು ಮಾಡ್ತಿದ್ದೀನಿ. ಹಿಂಗಾದ್ರೂ ನೀವು ಮಾಡ್ಬೋದು, ಇಲ್ದಿದ್ರೆ ನೀವು ಟೇಬಲ್ ಮೇಲೆ ಹಿಡ್ಕೊಂಡು ಹ್ಯಾಂಡ್ ಫೀಡ್ ಮಾಡ್ಬೋದು. ಸೊ ನಿಮಗೆ ಯಾವ ಥರ ಅನುಕೂಲ ಅನಿಸುತ್ತೋ ಮತ್ತು ಬರ್ಡ್ಸ್ಗೆ ಕಂಫರ್ಟಬಲ್ ಅನಿಸುತ್ತೋ ಅದೇ ಥರ ನೀವು ಫೀಡ್ ಮಾಡ್ಕೊಳ್ತಾ ಹೋಗ್ಬೋದು ಸ್ನೇಹಿತರೆ. ಸೊ ನೋಡ್ತಿದ್ದೀರಲ್ಲ ಇವಾಗ ಆ ಬರ್ಡು ಕೈಯಲ್ಲಿ ರೂಢಿ ಆಗಿರಲಿಲ್ಲ. ಇವಾಗ ಸ್ವಲ್ಪ ನಾನು ನೋಡಿ ಇವಾಗ ಬೆಂಚ್ ಮೇಲೆ ಇಕ್ಕಿದ್ದೀನಿ. ಇದು ಸ್ವಲ್ಪ ದೊಡ್ಡ ಬರ್ಡ್ ಆಗಿರೋದ್ರಿಂದ ಕಣ್ಬಿಟ್ಟಿದೆ. ಸ್ವಲ್ಪ ಗಾಬರಿ ಆಗುತ್ತಿದೆ. ಅದು ಟ್ರೈ ಮಾಡ್ತಿದ್ದೀನಿ. ಇವಾಗ ಅದೇ ಆಟೋಮೆಟಿಕ್ಕಾಗಿ ಬಾಯಿ ತೆಗಿಯುತ್ತೆ ನೋಡಿ ಇವಾಗ. ನೋಡಿದ್ರಲ್ಲ. ಸೊ ಇದೇ ಥರ ನೀವು ಫೀಡ್ ಮಾಡ್ಬೋದು. ಅದು ತುಂಬ ಫೋರ್ಸು ಮಾಡಬೇಡಿ, ಆಟೋಮೆಟಿಕ್ಕಾಗಿ ತೆಗಿಯುತ್ತೆ ಬಾಯಿನ. ನಂತರ ನಾನು ಹೇಳ್ದಂಗೆ ಫುಲ್ ಹ್ಯಾಂಡ್ ಫೀಡಿಂಗ್ ಫಾರ್ಮ್ನ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸಿರಿಂಜಲ್ಲಿ ತೊಗೊಂಡು, ಸಿರಿಂಜಲ್ಲಿರೋ ಏರ್ ಲಾಕ್ ಆಗಿರುತ್ತಲ್ವ, ಅಲ್ಲಿ ಏರ್ ಲಾಕ್ನ ಹೆಂಗೆ ತೆಗಿಬೇಕಂತ ಇವಾಗ ನೀವು ನೋಡ್ಬೋದಿಲ್ಲಿ. ಸೊ ಹಿಂಗೆ ಕಂಪ್ಲೀಟ್ ಉಲ್ಟಾ ಹಿಡ್ಕೊಂಡು ಸ್ವಲ್ಪ ತಟ್ಬಿಟ್ಟು ಸ್ವಲ್ಪ ಏರ್ ಇರೋದೆಲ್ಲ ಮೇಲ್ಭಾಗಕ್ಕೆ ಬರುತ್ತೆ. ಅವಾಗ ಸ್ವಲ್ಪ ಪುಷ್ ಮಾಡಿ ಅವಾಗ ಏರೆಲ್ಲ ಆಚೆ ಬರುತ್ತೆ. ಆದ ನಂತರ ನೀವು ಹ್ಯಾಂಡ್ ಫೀಡಿಂಗ್ ಮಾಡಿದ್ರೆ ತುಂಬ ಸೂಕ್ತ. ಅವಾಗ ಏರ್ ಲಾಕ್ ಅನ್ನೋದು ಮತ್ತು ಎಲ್ಲ ಏರ್ ಬಬಲ್ ಅಂತ ಏನು ಹೇಳ್ತೀವಿ, ಗಾಳಿ ಸೇರಿಕೊಂಡು ಬರ್ಡ್ ಸಮೇತ ಬರ್ಡ್ ಒಳಗೆ ಹೋಗಿ ಮತ್ತು ನೀವು ಹೊಟ್ಟೆನಲ್ಲಿ ಗಾಳಿ ಥರ ಅದೇನು ನೋಡೋಕ್ಕೆ ಆಗಲ್ಲ ಸ್ನೇಹಿತರೆ. ಯಾಕಂದರೆ ನೀವು ಸುಮ್ಮನೆ ಕಂಪ್ಲೀಟ್ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಮಾತ್ರ ತಿನ್ನಿಸ್ತಾ ಇರ್ತೀರ. ಇಲ್ಲಿ ನೋಡ್ತಿರಲ್ಲ, ಒನ್ ಟೈಮ್ ಪಕ್ಷಿಗಳು ಅಡ್ಜಸ್ಟ್ ಆದರೆ ಎಷ್ಟು ಚೆನ್ನಾಗೇ ರೆಸ್ಪಾಂಡ್ ಮಾಡುತ್ತೆ. ಕೈ ಎತ್ತಿಬಿಟ್ರೆ ಆಟೋಮೆಟಿಕ್ಕಾಗಿ ತಿನ್ಕೊಂಡು ಹೋಗುತ್ತೆ ಸ್ನೇಹಿತರೆ. ನಾವು ಮತ್ತೆ ಅದನ್ನು ಹಿಡಿಯೋ ಅವಶ್ಯಕತೆನೇ ಇಲ್ಲ, ಯಾಕಂದರೆ ಅದು ರೂಢಿ ಆಗ್ಬಿಟ್ಟಿರುತ್ತೆ. ನೋಡಿ ತುಂಬ ಹೊಟ್ಟೆ ಹಸಿದರೆ ಈ ಥರ ಇರುತ್ತೆ. ಈ ಥರ ನೋಡಿದ್ದೆ ತುಂಬ ಸೌಂಡ್ ಮಾಡುತ್ತೆ. 5 ತೊಗೊಂಬಂದೆ ಸ್ನೇಹಿತರೆ. ಸೊ ಅದರಲ್ಲಿ 3 ಬಂದು ನನ್ನ ಕಸಿನ್ ಬಂದು ತೊಗೊಂಡೋದ್ರು ಅವರು. ಯಾಕಂದರೆ ನಾನು ಲಾಕ್ಡೌನಲ್ಲಿ ಸೂಕ್ತವಾದ ಸಮಯ ಅಂತ ನಾನು ಇದು ವಿಡಿಯೋಗೋಸ್ಕರವಾಗಿ ನಾನು ಇದು ಹ್ಯಾಂಡ್ ಫೀಡಿಂಗ್ ತೆಗೆದೆ.
ಸೊ ಬಟ್ ಅವನು ಇಲ್ಲ ನನಗೂ ಬೇಕು ಅಂತ ಒಂದು 3 ತೊಗೊಂಡೋಗ್ಬಿಟ್ಟ. ಅದಕ್ಕೆ ನಾನು ಕೊನೆಗೆ ಉಳಿದಿದ್ದೆ 2 ನನ್ನ ಹತ್ರ. ಅವನು ಚೆನ್ನಾಗಿ ನೋಡ್ಕೊತಿದ್ದಾನೆ, ಅವನು ಹ್ಯಾಂಡ್ ಫೀಡಿಂಗು ಎಲ್ಲ ಚೆನ್ನಾಗಿ ಮಾಡ್ತಿದ್ದಾನೆ. ಸೊ ನೋಡ್ತಿದ್ದಾರಲ್ಲ ಸ್ನೇಹಿತರೆ, ಇಲ್ಲಿ ಪ್ರತಿಯೊಂದೂ ಸಪ್ರೇಟಾಗೆ ನೀವು ಹಿಡ್ಕೊಬೇಕು ಸ್ನೇಹಿತರೆ. ಬಟ್ಲಾಗಿರ್ಬೋದು, ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಇಕ್ಕೋ ಡಬ್ಬ ಆಗಿರ್ಬೋದು, ಬಿಸಿ ನೀರು ಕಾಯಿಸಿ ಒಂದು ಚಿಕ್ಕ ಲೋಟ ಆಗಿರ್ಬೋದು, ಸ್ಪೂನು, ಬೌಲು, ಪ್ರತಿಯೊಂದೂ ನೀವು ಸಪ್ರೇಟಾಗಿ ಇಕ್ಕೊಬೇಕು. ಆಮೇಲೆ ಅಷ್ಟೇ ನೀವು ಮಿಕ್ಸ್ ಮಾಡೋದಷ್ಟೇ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಉಗ್ರೆಚ್ ನೀರಲ್ಲೇ ಮಿಕ್ಸ್ ಮಾಡಬೇಕು. ಯಾಕಂದರೆ ಉಗ್ರೆಚ್ ನೀರಲ್ಲೇ ಮಿಕ್ಸ್ ಮಾಡಿ ಉಗ್ರೆಚ್ ಆಗಿರೋ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾನೇ ನೀವು ಬರ್ಡ್ಸಿಗೆ ಕೊಟ್ಟರೆ ಸೊ ಡೈಜೆಷನ್ ಪ್ರಾಬ್ಲಮ್ ಅನ್ನೋದು ಬರ್ಡ್ಸಿಗೆ ಬರೋಲ್ಲ. ಸೊ ಡೈಜೆಷನ್ ಆಗದಿರೋ ಪಕ್ಷದಲ್ಲಿ ಇನ್ನೂ ಅದ್ರ ಹೊಟ್ಟೆಯಲ್ಲಿ ನಾವು ತಿನ್ನಿಸಿರೋ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಇರುತ್ತೆ, ಅದಕ್ಕೆ ಚಾನ್ಸ್ ಕೊಡೋಕೆ ಹೋಗಬೇಡಿ ಯಾರಾದರೂ ಆಗಲಿ. ಸೊ ಆದಷ್ಟು ನೀವು ಇವಾಗ ನನ್ನ ಹತ್ರ 5 ಡಿಫ್ರೆಂಟ್ ಏಜ್ ಬರ್ಡ್ಸ್ ಇರೋದ್ರಿಂದ ನಾರ್ಮಲಾಗಿ ಒಂದೇ ಥರ ಮಿಕ್ಸ್ ಮಾಡ್ತಿದ್ದೀನಿ. ಸ್ವಲ್ಪ ನೀರಾಗೆ ಎಲ್ಲ ಬರ್ಡ್ಸ್ಗೂ ಕೊಡ್ತಿದ್ದೀನಿ. ಹಂಗೆ ಅಂತ ಸರ್ ನಾನು ಎಲ್ಲ ಬರ್ಡ್ಸ್ಗೂ ದೊಡ್ಡದಾದ್ಮೇಲೂ ನೀರಾಗಿ ಕೊಡ್ಬೋದಂದರೆ ಅದು ನಿಮ್ಮಿಷ್ಟ. ಬಟ್ ಸ್ವಲ್ಪ ತಿಕ್ಕಾಗಿ ಕೊಟ್ಟರೆ ನೀವು ಸ್ವಲ್ಪ ಹೊಟ್ಟೆಯಲ್ಲಿರುತ್ತೆ, ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವ್ ಆಗಿರುತ್ತೆ ಬರ್ಡು, ಸ್ವಲ್ಪ ಲೇಟಾಗಿ ತಿನ್ನುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ಜಿಂಕೋವಿಟ್ ಸ್ನೇಹಿತರೆ, ಜಿಂಕೋವಿಟ್ ಬಂದು ತುಂಬ ಒಳ್ಳೆಯ ಸಿರಪ್ಪು. ಇದು ಪ್ರತಿ 1 ದಿನ ಬಿಟ್ಟು 1 ದಿನ ಮಾರ್ನಿಂಗ್ ಟೈಮ್ ನೀವು ಫೀಡ್ ಮಾಡೋವಾಗ ಇದು ಕೊಟ್ಟರೆ ತುಂಬ ಸೂಕ್ತ. ಇದು ಕೊಟ್ಟರೆ ಯಾವುದೇ ಥರ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಬರೋಲ್ಲ ಮತ್ತು ವಿಟಮಿನ್ಸ್ ಡಿಫಿಷಿಯನ್ಸಿ ಬರೋಲ್ಲ. ಇಲ್ದಿದ್ರೆ ಕಾಲು ಸ್ವಲ್ಪ ತಿರುಗಿರೋದು, ಇಲ್ದಿದ್ರೆ ಸ್ಪ್ರೇಡ್ ಲೆಗ್ಸ್ ಅಂತ ಏನು ಹೇಳ್ತೀವಿ ಅದೆಲ್ಲ ಚಾನ್ಸಸ್ ತುಂಬ ಇರುತ್ತೆ ಮರಿಗಳಿಗೆ. ಸೊ ಇದು ಕೊಟ್ಟರೆ ಅದು ಬರೋ ಚಾನ್ಸಸ್ 99% ಇರೋಲ್ಲ. ನಂತರ ಬರ್ಡ್ಸ್ ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ಜಲ್ದಿನೇ ಬೆಳೆಯುತ್ತೆ ಸ್ನೇಹಿತರೆ. ಸೊ ನಾನು ಇವಾಗ 5 ಬರ್ಡ್ಸ್ಗೆ ಅಂದಾಜು ಒಂದು 0.2 ml ತೊಗೊಂಡಿದ್ದೀನಿ. ಸೊ ಅದೇ ನೀವು ಬರ್ಡ್ಸ್ ಮೇಲೆ ಹೋಗುತ್ತೆ ಸ್ನೇಹಿತರೆ. ನೀವು ಯಾವ ಥರ ಬರ್ಡ್ಸ್ ಇಟ್ಕೊಂಡಿದ್ದೀರ ಅದ್ರ ಪ್ರಕಾರವಾಗಿ ಅದೇ ಪ್ರಪೋರ್ಷನಲ್ಲಿ ನೀವು ಜಿಂಕೋಬಿಟ್ನ ಯೂಸ್ ಮಾಡ್ಬೋದು. ಸೊ ಇವಾಗ ನನ್ನ ಹತ್ರ ಫಿಂಚಸ್ ಮಾತ್ರ ಇರೋದ್ರಿಂದ ನನ್ನ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಆದಷ್ಟು ನಾನು ಕಮ್ಮಿ ತೊಗೊಂಡಿದ್ದೀನಿ. ಅದೇ ನೀವು ಕಾಕ್ಟೇಲ್ಸ್ ಆಗಲಿ ಇಲ್ಲ ಮೇಕವ್ಸ್ ಆಗಲಿ ಇಲ್ಲದೇ ಕೊಕೊಟೂಸ್ ಏನಾಗಿದ್ರೆ ಅದ್ರ ಗಾತ್ರದ ಮೇಲೆ ನೋಡಿಕೊಂಡು ನೀವು ಬಾಕ್ಸ್ ಇದು ಹ್ಯಾಂಡ್ ಫೀಡಿಂಗ್ ಮಿಕ್ಸ್ ಮಾಡೋ ಬೌಲ್ ಇಟ್ಕೊಬೋದು. ಸೊ ಇವಾಗ ನೋಡ್ತಿದ್ದೀರಲ್ಲ ತುಂಬ ಎಷ್ಟು ಚೆನ್ನಾಗಿ ತಿಂತಿದೆ ಬರ್ಡ್ ಅಂತ. ಸೊ ಈ ಥರ ಒಂದು ಈ ಸೈಜ್ ಇರೋ ಬರ್ಡ್ ಒಂದು 2 ml ತಿನ್ನುತ್ತೆ ಸ್ನೇಹಿತರೆ. ಅದೇ ಮ್ಯಾಕ್ಸಿಮಮ್. ಯಾಕಂದ್ರೆ ಫಿಂಚಸ್ಸು ಗಾತ್ರದಲ್ಲೇ ಯಾವಾಗೂ ಚಿಕ್ಕದು, ಬಟ್ ಅದು ಜಾಸ್ತಿನೂ ತೊಗೊಳಲ್ಲ. ಒನ್ ಟೈಮ್ ಫುಲ್ಲು ತಿಂದಾದ್ಮೇಲೆ ತುಂಬ ಸೈಲೆಂಟ್ ಆಗಿಬಿಡುತ್ತೆ ಬರ್ಡ್. ಸೊ ನೋಡಿ ಎಷ್ಟು ಚೆನ್ನಾಗಿ ಫೀಡ್ ತೊಗೊತಿದೆ ಅಂತ. ಇವಾಗ ನಾನು ಡಿಫ್ರೆಂಟಾಗಿ ಅದು ನನ್ನ ಕೈಗೆ ರೂಢಿ ಆಗಲಿ ಅಂತ ನನ್ನ ಕೈಯಲ್ಲಿ ಹಿಡ್ಕೊಂಡು ಫೀಡ್ ಮಾಡ್ತಿದ್ದೆ ಸ್ನೇಹಿತರೆ. ಯಾಕಂದರೆ ನಾನು ಒಂದು ಟೈಮ್ ಕೈಗೆ ಬಿಟ್ಟು ಅದ್ರ ಹೆಸ್ರು ಕರೆದ್ರೆ ತುಂಬ ಜಲ್ದಿ ರಿಯಾಕ್ಟ್ ಮಾಡೋರು. ಸೊ ಇದು ನನಗೆ ಟೇಮ್ ಮಾಡೋಕ್ಕೂ ನಂಗೆ ತುಂಬ ಹೆಲ್ಪ್ ಆಗೋದು. ಸೊ ನೋಡ್ತಿದ್ದೀರಲ್ಲ ತುಂಬ ಆ್ಯಕ್ಟಿವ್ ಆಗಿದೆ ಬರ್ಡು. ಸ್ವಲ್ಪ ದೊಡ್ಡದಾಗಿದೆ ಇವಾಗ. ಆಲ್ಮೋಸ್ಟ್ ಇನ್ನೊಂದು 3-4 ದಿನದಲ್ಲಿ ಆರೋ ಸಾಧ್ಯತೆಗಳು ಜಾಸ್ತಿ ಇತ್ತು ಆ ಬರ್ಡ್ಸು. ನಂತರ ಈ ಬುಲ್ಬುಲ್ ಬಗ್ಗೆ ನೋಡೋದಾದರೆ ನಾನು ಆಲ್ರೆಡಿ ಸಪ್ರೇಟ್ ವಿಡಿಯೋ ಹಾಕಿದ್ದೀನಿ, ಬಹುಶಃ ನೀವು ನೋಡಿರ್ಬೋದು. ಅದಕ್ಕೊಂದು ಸ್ಮಾಲ್ ವಿಡಿಯೋ ನಾನು ಶೇರ್ ಮಾಡೋಕ್ಕೆ ಇಷ್ಟಪಟ್ಟೆ ಸ್ನೇಹಿತರೆ. ನಂತರ ಇವಾಗ ನೋಡಿ ಇವರಿಬ್ಬರ ಹೆಸರು ನಾನು ಸಾಲ್ಟ್ ಮತ್ತು ಪೆಪ್ಪರ್ ಅಂತ ಇಕ್ಕಿದ್ದೇನೆ. ಸೊ ಬ್ಲ್ಯಾಕ್ ಇರೋನು ಸಾಲ್ಟು, ವೈಟ್ ಇರೋದು ಪೆಪ್ಪರು. ಸೊ ಸಾಲ್ಟ್ ಪೆಪ್ಪರ್ ಅಂದರೆ ಎಲ್ಲ ಇರಲಿ ಮೀ ಅಂತ ಎಲ್ಲಿದ್ರು ಹಾರ್ಕೊಂಬಂದು ನನ್ನ ಮೇಲೆ ಕೂತ್ಕೊಂಡ್ಬಿಡುತ್ತೆ. ಸೊ ಸ್ನೇಹಿತರೆ ಇವಾಗ ನೋಡ್ತಿದ್ದೀರಲ್ಲ, ಇಲ್ಲಿ ನೀವು ನೋಡ್ತಿರೋದು 5 ಡಿಫ್ರೆಂಟ್ ಮ್ಯೂಟೇಷನ್ಸು: ಲುಟಿನೋ, ಗ್ರೇ, ಫಾನು, ಆಲ್ಬೇನೋ ಮತ್ತು ಪರ್ಲ್ ಕಾಕ್ಟೇಲ್ಸು. ಎಲ್ಲ 5 ಡಿಫ್ರೆಂಟ್ ಮರಿಯಿಂದ ತಂದೆ ತಾಯಿಗಳಿಂದ ಸಪ್ರೇಟ್ ಮಾಡಿದ್ದೀನಿ. ಇವಾಗ ನೋಡ್ತಿದ್ರಲ್ಲ ತುಂಬ ಕಿರ್ಚಲಾಡ್ತಿದೆ. ಯಾಕಂದರೆ ನೋಡಿದೆ ತುಂಬ ಹೊಟ್ಟೆ ಅಷ್ಟು ಬಿಟ್ಟಿದೆ, ಇವಾಗ ತಿನ್ನಿಸೋ ಸಮಯ ಆಗಿದೆ, ಅದಕ್ಕೋಸ್ಕರ. ಸೊ ಸ್ನೇಹಿತರೆ ಇದಕ್ಕೆ ನಾನು 20 ml ಸಿರೇಂಜ್ ನಾನು ಯೂಸ್ ಮಾಡಿದ್ದೀನಿ. ಯಾಕಂದರೆ ಒಂದೊಂದು ಬರ್ಡ್ ಮಿನಿಮಮ್ 20 to 25 ml ನನಗೆ ಆರಾಮಾಗಿ ಫೀಡ್ ತೊಗೊತಿತ್ತು. ಸೊ ಇದನ್ನು ತುಂಬ ಈಸಿ ಸ್ನೇಹಿತರೆ. ನೀವು ಫಿಂಚಸ್ ಫೀಡ್ ಮಾಡಿದರೆ ಯಾವುದೇ ಬರ್ಡ್ಸ್ ಆಗಲಿ ನೀವು ಆರಾಮಾಗಿ ಫೀಡ್ ಮಾಡ್ಬೋದು. ಸೊ ಇವಾಗ ನೀವು ನೋಡ್ತಿರಲ್ಲ, ಈ ಥರ ನೀವು ಫೀಡ್ ಮಾಡ್ಕೊಂಡು ಹೋದರೆ ತುಂಬ ಬರ್ಡ್ಸ್ ಚೆನ್ನಾಗಿರುತ್ತೆ. ಆಟೋಮೆಟಿಕ್ಕಾಗಿ ನಿಮ್ಮ ಶೈಲಿಗೆ ಪಳಗುತ್ತೆ. ಸೊ ಇದು ಇವತ್ತಿನ ಸಂಚಿಕೆಯ ಟಾಪಿಕ್ ಸ್ನೇಹಿತರೆ. ನೇರವಾಗಿ ಹ್ಯಾಂಡ್ ಫೀಡಿಂಗ್ ಹೆಂಗೆ ಮಾಡೋದು ಅಂತ ನನ್ನ ಎಲ್ಲ ಸೋಷಿಯಲ್ ಮೀಡಿಯಾನಲ್ಲೂ ಫಾಲೋ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಾನು ಯಾವಾಗಲೂ ಸಂಪರ್ಕಿಸಿ. ಮುಂದಿನ ಸಂಚಿಕೆಯಲ್ಲಿ ನೀವು ಟೇಮಿಂಗ್ ಮಾಡೋದು ಹೆಂಗೆ ಅಂತ ನೋಡ್ತೀರಾ. ನಮಸ್ಕಾರ.